ನಮಸ್ಕಾರ ವೀಕ್ಷಕರೇ, ನಾನು ಪೂರ್ವಿ ಜಯರಾಜ್, ಡಾಕ್ಟರ್ ಆಫ್ ಆಲ್ಟರ್ನೇಟಿವ್ ಮೆಡಿಸಿನ್ ಮತ್ತು ಡ್ರಗ್ಲೆಸ್ ಥೆರಪಿಸ್ಟ್. ನಿಮ್ಮ ಪ್ರಶ್ನೆ ನನ್ನ ಉತ್ತರ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಪ್ರಶ್ನೆಯನ್ನ ಯಾರು ಕೇಳಿದ್ದಾರೆ, ಏನು ಡೌಟನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಇದಕ್ಕೆ ನಾವು ಯಾವ ರೀತಿ ನಮ್ಮ ಮನಃಶಕ್ತಿಯಿಂದ ಪರಿಹಾರ ಹುಡುಕಬಹುದು, ಬನ್ನಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಅನ್ನೋರು ಪ್ರಕೃತಿಯಲ್ಲಿ ಹೇರಳವಾಗಿ ನಮಗೆ ಶಕ್ತಿ ಲಭ್ಯ ಇದೆ, ನಮ್ಮ ಸಂಕಲ್ಪ ಶಕ್ತಿಯಿಂದ ನಾವು ಏನನ್ನಾದರೂ ಪಡ್ಕೊಳ್ಬಹುದು, ನಮ್ಮ ಸುಪ್ತ ಮನಸ್ಸನ್ನು ಸೂಕ್ತವಾಗಿ ಉಪಯೋಗಿಸ್ಕೊಂಡ್ರೆ ಇದು ಸಾಧ್ಯ ಇದೆ ಅಂತ ಹೇಳ್ತಿರಲ್ಲ. ಇದನ್ನು ಎಕ್ಸಾಕ್ಟಾಗಿ ಹೇಗೆ ಇಂಪ್ಲಿಮೆಂಟ್ ಮಾಡೋದು, ಇದನ್ನು ರೂಢಿಸ್ಕೊಳ್ಳೋದು ಹೇಗೆ ಮತ್ತು ಪ್ರಕೃತಿಯ ಈ ಚಮತ್ಕಾರಯುತವಾದ ಶಕ್ತಿಯನ್ನು ನಾವು ಯಾವ ರೀತಿ ನಿಜ ರೂಪದಲ್ಲಿ ಅನುಭವಿಸೋಕ್ಕೆ ಸಾಧ್ಯ ಇದೆ ಅಂತ ಕೇಳಿದ್ದಾರೆ. ವೆಲ್, ತುಂಬ ಒಳ್ಳೆ ಪ್ರಶ್ನೆ. ಬಿಕಾಸ್ ತುಂಬ ಜನಕ್ಕೆ ತಮ್ಮ ಕನಸನ್ನು ನನಸಾಗಿಸ್ಕೊಳ್ಳೋಕ್ಕೆ ಬಾಹ್ಯವಾಗಿ ನಾವು ಮಾಡ್ತಾ ಇರುವಂಥ ಹಲವಾರು ಶತ ಪ್ರಯತ್ನಗಳ ಜೊತೆಯಲ್ಲಿ ಆಂತರಿಕವಾಗಿ ಯಾವ ಸಣ್ಣ ಒಂದು ಬದಲಾವಣೆಯನ್ನು ಮಾಡಿಕೊಂಡ್ರೆ ಇದು ಸಾಧ್ಯ ಆಗುತ್ತೆ ಅಂತ ತಿಳ್ಕೊಳ್ಳೋ ಆಸೆ ಇರುತ್ತೆ. ಸುಶೀಲಾ ಅವರೇ, ನಾವು ಪ್ರಕೃತಿಯಿಂದ ಏನನ್ನಾದರೂ ಪಡ್ಕೊಳ್ಬೇಕು ಅಂತ ಆಳವಾಗಿ ಇಷ್ಟಪಡ್ತಾ ಇದ್ರೆ ಅಥವಾ ಪ್ರಯತ್ನ ಪಡ್ತಾ ಇದ್ರೆ, ಎಲ್ಲ ಪ್ರಯತ್ನಗಳ ಜೊತೆಯಲ್ಲಿ ಅಂದರೆ ನಾವು ಯಾವುದೋ ಒಂದು ಶಕ್ತಿಯನ್ನು ಅವಲಂಬಿಸಿದ್ದೀವಿ ಅಥವಾ ಯಾವುದೋ ಒಂದು ದೈವಿ ಶಕ್ತಿಯನ್ನು, ಸಂಕಲ್ಪ ಶಕ್ತಿಯನ್ನು ಅಥವಾ ನಮ್ಮ ಮನಸ್ಸಿನ ಶಕ್ತಿಯಲ್ಲೇ ನಾವು ನಂಬಿದ್ದೀವಿ ಅಂದರೆ ಅದರ ಜೊತೆಯಲ್ಲಿ ತುಂಬ ಮುಖ್ಯವಾಗಿ ನಮ್ಮ ಭಾವನೆಗಳು ಅಂದರೆ ಫೀಲಿಂಗ್ಸ್ ಆ್ಯಂಡ್ ಇಮೋಷನ್ಸ್ ಎರಡನ್ನೂ ಅದರ ಜೊತೆಯಲ್ಲಿ ಅದಕ್ಕೆ ಅನುಗುಣವಾಗಿ ಸೇರ್ಪಡೆ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಇಲ್ಲ ಅಂದರೆ ಪ್ರಯತ್ನದ ಜೊತೆಯಲ್ಲಿ ನಂಬಿಕೆ ಇಲ್ಲದೆ ಇದ್ದರೆ ಹೇಗೆ ಆ ಒಂದು ಪ್ರಯತ್ನ ವಿಫಲ ಆಗುತ್ತೋ ಅದೇ ಥರ ನೀವು ಡಿಸಪಾಯಿಂಟ್ ಆಗಬೇಕಾಗತ್ತೆ. ಹಾಗಾದರೆ ಏನು ಮಾಡಬೇಕು? ಪ್ರಕೃತಿಯ ಒಂದು ಶಕ್ತಿಯನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಆಸೆಯನ್ನು ನೆರವೇರಿಸ್ಕೊಳ್ಬೇಕು ಅಂತಾದರೆ, ಈ ಪ್ರಕೃತಿಯ ಅಮೋಘವಾದ ಸೌಂದರ್ಯದಲ್ಲಿ ನಾವಿದ್ದಾಗ ನಮ್ಮ ಮನಸ್ಸಿನಲ್ಲಿ ಸಹಜವಾಗಿ ಯಾವ ಸುಂದರವಾದ ಭಾವನೆಗಳು ಮೂಡುತ್ತೋ ಅದೇ ಭಾವನೆಯ ಜೊತೆಯಲ್ಲಿ ನಾವು ಧ್ಯಾನ ಮಾಡಬೇಕು. ಉದಾಹರಣೆಗೆ, ಈ ಥರದೊಂದು ಪ್ರಕೃತಿಯ ಸೌಂದರ್ಯವನ್ನು ನಾವು ಸವಿತಾ ಇರಬೇಕಾದ್ರೆ ಅಥವಾ ಯಾವುದೇ ಒಂದು ಸುಂದರವಾದ ಪ್ರಕೃತಿಯ ದೃಶ್ಯವನ್ನು ನೋಡಿ ನಮ್ಮ ಮನಸ್ಸು ಪುಲಕಿತ ಆದಾಗ ಅಥವಾ ಆನಂದವನ್ನು ಅನುಭವಿಸಿದಾಗ ಸಹಜವಾಗಿ ನಮ್ಮ ಮನಸ್ಸಿನಲ್ಲಿ ಆನಂದ, ಖುಷಿ, ಸಂತೋಷ, ಸಂಭ್ರಮ, ವೈಭವ, ಒಂದು ರೀತಿಯ ಸಮೃದ್ಧತೆಯ ಭಾವನೆ ಬರುತ್ತೆ ಅಲ್ವಾ? ಅದೇ ಥರನೇ ನಾವು ಯಾವುದೇ ಒಂದು ಸಂಕಲ್ಪ ಅಥವಾ ಇಷ್ಟವನ್ನು ಬೇಡಿಕೆಯ ರೀತಿಯಲ್ಲಿ ನಮ್ಮ ಮನಸ್ಸಿನ ಶಕ್ತಿಯ ಮೂಲಕ ಅದನ್ನು ಪಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿದಾಗ ನಾವು ಅಯ್ಯೋ ಅದು ಇಲ್ವಲ್ಲ, ಬೇಕು, ಸಿಗದೇ ಇದ್ರೆ ಏನಾಗುತ್ತೆ ಅನ್ನೋ ಆತಂಕ, ಸ್ಟ್ರೆಸ್ಸು, ಟೆನ್ಷನ್ನು, ಭಯ, ಕನ್ಫ್ಯೂಷನ್ನ ಹೊರತುಪಡಿಸಿ ಅದು ಆಲ್ರೆಡಿ ಲಭ್ಯ ಆದಾಗ ಈ ಪ್ರಕೃತಿಯಲ್ಲಿ ಇರುವ ಆ ಸುಂದರವಾದ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡಿದಾಗ ಯಾವ ರೀತಿ ಒಂದು ಧನಾತ್ಮಕ ಶಕ್ತಿ ಭಾವನೆ ನಮ್ಮಲ್ಲಿ ಜಾಗೃತವಾಗುತ್ತೋ ಅದೇ ಥರದ ಭಾವನೆಯಲ್ಲಿ ನಾವು ಆ ಸಂಕಲ್ಪವನ್ನು ನೆರವೇರಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ಉದಾಹರಣೆಗೆ, ನನ್ನ ಆರೋಗ್ಯದಲ್ಲಿ ಚೇತರಿಕೆ ಆಗಿದೆ ಅಥವಾ ಆಗಲಿ ಅಥವಾ ಆಗಬೇಕು, ಅದರಲ್ಲಿ ಬೆಸ್ಟ್ ಸೆಂಟೆನ್ಸ್ ಆಗಿದೆ ಅನ್ನೋ ರೀತಿ ನಾವೊಂದು ಧನಾತ್ಮಕ ದೃಢೀಕರಣವನ್ನು ಮಾಡ್ಕೊಳ್ತಾ ಇದ್ದರೆ, ಈಗಾಗಲೇ ಅದು ಲಭ್ಯವಾದರೆ ಯಾವ ರೀತಿ ಸಂಭ್ರಮ ನಮ್ಮ ಮನಸ್ಸಿನಲ್ಲಿ ಆಗಬಹುದು? ಆ ಖುಷಿಯನ್ನು ನಾವು ಪ್ರಕೃತಿಯನ್ನು ನೋಡಿದಾಗ ಯಾವ ಸಂಭ್ರಮವನ್ನು ಅನುಭವಿಸ್ತೀವೋ ಅದೇ ಥರನೇ ಆ ಸಂಭ್ರಮವನ್ನು ಅನುಭವಿಸ್ಬೇಕು. ಸೊ ಇಫ್ ಯು ವಾಂಟ್ ಟು ಡಿರೈವ್ ಸಮಥಿಂಗ್ ಫ್ರಮ್ ನೇಚರ್, ಯು ಹ್ಯಾವ್ ಟು feel the feeling of becoming one with nature. So the nature of your desire ಏನಿದೆ, ಅದರ ಅಲ್ಟಿಮೇಟ್ ಡೆಸ್ಟಿನೇಷನ್ ಮ್ಯಾನಿಫೆಸ್ಟ್ ಆದಾಗ ಏನಿದೆ ಅದನ್ನು ಅನುಭವಿಸೋ ಪ್ರಯತ್ನವನ್ನು ಮಾಡಬೇಕು. ಇಲ್ಲಿ ಇನ್ನು ಎರಡು ಮುಖ್ಯವಾದ ವಿಷಯಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು, ಪ್ರಕೃತಿಯಿಂದ ಯಾವುದೋ ಒಂದು ಶಕ್ತಿಯನ್ನು ನಾವು ಉಪಯೋಗಿಸ್ಕೊಂಡು ಆ ಶಕ್ತಿಯ ಮೂಲಕ ನಾವು ಒಂದು ಪ್ರೋತ್ಸಾಹವನ್ನು, ಉತ್ಸಾಹವನ್ನು ಅಥವಾ ಸಂಕಲ್ಪ ಶಕ್ತಿಯನ್ನು ನಾವು ಒಂದು ರೀತಿಯ ದೃಢ ಸಂಕಲ್ಪದ ರೀತಿ, ಆತ್ಮಸ್ಥೈರ್ಯದ ರೀತಿ ಉಪಯೋಗಿಸ್ಕೊಂಡು ನಾವು ಆ ಗುರಿಯನ್ನು ಮುಟ್ಟೋಕ್ಕೆ ಪ್ರಯತ್ನ ಪಡ್ತೀವಿ ಅಂದಾಗ ಎರಡು ರೀತಿಯ ವಿಚಾರವನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಒಂದು, ಆ ಒಂದು ವಿಷಯ ಲಭ್ಯ ಆದಮೇಲೆ ಅಥವಾ ಅದು ದೊರೆತ ಮೇಲೆ ಅದರ ಸದುಪಯೋಗವನ್ನು ನಾವು ಮಾಡ್ಕೊಳ್ತೀವಿ ಅಥವಾ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋ ಕ್ಲಾರಿಟಿ ನಮ್ಮ ಮನಸ್ಸಿನಲ್ಲಿರಬೇಕು, ಸ್ಪಷ್ಟತೆ ನಮ್ಮ ಮನಸ್ಸಿನಲ್ಲಿರಬೇಕು. ಎರಡನೇದು, ಆ ಒಂದು ಶಕ್ತಿಯ ಜೊತೆ ಕನೆಕ್ಟ್ ಆಗೋಕ್ಕೆ ನಿಮಗೆ ಯಾವೆಲ್ಲ ಒಳ್ಳೊಳ್ಳೆ ತಯಾರಿಗಳನ್ನು ಮಾಡ್ಕೊಳ್ಬೇಕು ಅದ್ರ ಬಗ್ಗೆ ಕೂಡ ಸ್ವಲ್ಪ ಗಮನ ವಹಿಸಬೇಕು. ಅಂದರೆ ಕನೆಕ್ಟಿಂಗ್ ವಿತ್ ಇಟ್ಸ್ ಎನರ್ಜಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನಿಮಗೆ ಯಾವುದೋ ಒಂದು ಕಾರ್ಯಸಿದ್ಧಿ ಆಗಬೇಕು ಅಂತಾದರೆ ಅದಕ್ಕೆ ಸಂಬಂಧಪಟ್ಟ ಶಕ್ತಿಯನ್ನು ನೀವು ಆಹ್ವಾನ ಮಾಡ್ತೀರ, ನಿಮ್ಮದೇ ಆದ ರೀತಿಯಲ್ಲಿ ಧ್ಯಾನ ಇರಬಹುದು ಅಥವಾ ಬೇರೆ ಯಾವುದೋ ಪ್ರಯತ್ನಗಳಿರಬಹುದು. ಅದ್ರ ಜೊತೆ ಟ್ಯೂನ್ ಆಗೋಕ್ಕೆ, ಆ ಒಂದು ಎನರ್ಜಿ ಫೀಲ್ಡ್ಗೆ ನೀವು ಸಾಮರಸ್ಯದಲ್ಲಿ ಬರೋಕ್ಕೆ
ಯಾವ ರೀತಿ ನೀವು ಅದ್ರ ಜೊತೆ ಬೆಸುಗೆಯನ್ನು ಹಾಕ್ಕೊಳ್ಬೇಕು ಅನ್ನುವಂಥ ಒಂದು ವಿಚಾರವನ್ನು ತಿಳ್ಕೊಳ್ಬೇಕು. ಅದಕ್ಕೆ ಹಲವಾರು ಧ್ಯಾನ ಮಾರ್ಗಗಳಿವೆ, ಅಥವಾ ಹಲವಾರು ಬೇರೆ ಬೇರೆ ಪದ್ಧತಿಗಳನ್ನು, ರೂಢಿಗಳನ್ನು ನಮ್ಮ ಸಂಪ್ರದಾಯದಲ್ಲೇ ಎಷ್ಟೊಂದು ಮಾಡ್ಕೊಂಡು ಬಂದಿದ್ದಾರೆ. ಭಯವನ್ನು ಹೊರತುಪಡಿಸಿ ಅದನ್ನು ನೀವು ಮಾಡ್ಕೊಳ್ಬೇಕು. ಸೊ ಒಂದು, ನಿಮ್ಮ ಫೀಲಿಂಗ್ಸ್ ಮತ್ತು ಇಮೋಷನ್ಸ್ ಅದಕ್ಕೆ ಅನುಗುಣವಾಗಿರಬೇಕು, ಅಪ್ರಾಪ್ರಿಯೇಟ್ ಆಗಿರಬೇಕು. ಇನ್ನು ಮತ್ತೊಂದು ಭಾಗ, ಅದನ್ನು ಸದುಪಯೋಗ ಮಾಡ್ಕೊಳ್ಳುವಂತಹ ಒಂದು ಕ್ಲಾರಿಟಿ ನಮ್ಮ ಮನಸ್ಸಿನಲ್ಲಿರಬೇಕು. ಅಂದರೆ ಅದು ಸಿಕ್ಕಿದ್ದಷ್ಟೇ ಅಲ್ಲ, ಸಿಕ್ಕ ಮೇಲೇನು. ಫಾರ್ ಎಕ್ಸಾಂಪಲ್, ಈಗ ಎಲ್ಲರಿಗೂ ತುಂಬ ಜನಕ್ಕೆ ಆಸೆ ಇರುತ್ತೆ ಒಂದು ಮನೆ ಸಿಗಬೇಕು ಅಂತನೋ, ಅಥವಾ ಒಂದು ಉದ್ಯೋಗ ಸಿಗಬೇಕು ಅಂತನೋ. ಅದಾದಮೇಲೆ ಯಾವ ರೀತಿ ವಿಷನ್ಸ್ ನಾವು ಲೇಔಟ್ ಮಾಡ್ತೀವಿ. ತುಂಬ ಜನ ಹೇಳ್ತಾರೆ ಅದೊಂದಾಗ್ಬಿಟ್ರೆ ಸಾಕು, ಅದೊಂದಾಗ್ಬಿಟ್ರೆ ಸಾಕು. ಬಟ್ ಮನಸ್ಸಿಗೆ, ಅದರಲ್ಲೂ ನಮ್ಮ ಸುಪ್ತ ಮನಸ್ಸು ಮುಗ್ಧವಾಗಿರೋದ್ರಿಂದ ಅದನ್ನು ಒಂದು ಸ್ವಲ್ಪ ಅನಾವರಣ ಮಾಡಿ ಡೀಟೇಲ್ ಆಗಿದ್ರೆ ಸ್ಪೆಸಿಫಿಕ್ಸ್ ಅಥವಾ ಡೀಟೇಲಿಂಗ್ನ ಕೊಟ್ಟರೆ ಇನ್ನೂ ಸುಲಭ ಮತ್ತು ಸುಂದರವಾಗುತ್ತೆ. ಆ್ಯಂಡ್ ಆಫ್ಕೋರ್ಸ್ ಕನೆಕ್ಟಿಂಗ್ ಇಸ್ ಅನ್ ಆರ್ಟ್, ಅದನ್ನು ಕೂಡ ನೀವು ಕಲ್ತ್ಕೊಂಡು ರೂಢಿಸ್ಕೊಳ್ಬೇಕಾಗುತ್ತೆ. ರೈಟ್. ಸೊ ಈ ಥರದ ಹಲವಾರು ಪದ್ಧತಿಗಳನ್ನು ನಾವು Jan 2 ಪ್ರತಿನಿತ್ಯ ಬೇರೆ ಬೇರೆ ಧ್ಯಾನ ಕ್ರಿಯೆಗಳನ್ನು ಹೇಳ್ಕೊಡ್ತಾನೆ ಬಂದಿದ್ದೀವಿ, ತಿಳಿಸ್ಕೊಡ್ತಾನೆ ಬಂದಿದ್ದೀವಿ ನಿಮಗೆ. ಸೊ ನೀವು ಕೂಡ ಈ ಥರದೊಂದು ಧ್ಯಾನ ಪದ್ಧತಿಯನ್ನು ಪ್ರತಿನಿತ್ಯ ತಿಳ್ಕೊಂಡು ಅಳವಡಿಸ್ಕೊಳ್ಳುವಂತಹ ಸುಲಭ ಪ್ರಯತ್ನವನ್ನು ಮಾಡಬೇಕು ಅಂತ ಆಸೆ ಇದ್ದರೆ, ನಮ್ಮ ಸ್ವಯಂ ಪ್ರೀತಿ 365 ಸೆಲ್ಫ್ ಲವ್ 365 ಅನ್ನೋ ಎಕ್ಸ್ಕ್ಲೂಸಿವ್ ಪ್ರೋಗ್ರಾಮಲ್ಲಿ ಲೈವ್ ಆಗಿ ಪ್ರತಿನಿತ್ಯ ಧ್ಯಾನ ಹೇಳ್ಕೊಡ್ತಾ ಇದ್ದೀವಿ. ನೀವು ಅದಕ್ಕೂ ಕೂಡ ಎನ್ರೋಲ್ ಮಾಡಬಹುದು. ಇಡೀ ದಿನ 4 ನಿರ್ದಿಷ್ಟವಾದ ಸಮಯದಲ್ಲಿ ಟೆಲಿಕಾಸ್ಟ್ ಆಗುವಂತಹ ಈ ಒಂದು ಧ್ಯಾನ ಕ್ರಿಯೆಯಲ್ಲಿ ನಿಮಗೆ ಅನುಗುಣವಾದ ಅಥವಾ ಅನುಕೂಲವಾದಂತಹ ಯಾವುದೋ ಒಂದು ಸಮಯದಲ್ಲಿ ನೀವು ಅದಕ್ಕೆ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡಿ ಅದನ್ನು ತಿಳ್ಕೊಂಡು ಅಳವಡಿಸ್ಕೊಳ್ಬಹುದು ಕೂಡ. ಮತ್ತು ನಮ್ಮ ಸಾಕಷ್ಟು ಕಾರ್ಯಾಗಾರಗಳ ಲಾಭವನ್ನು ಪಡೆದ ಹಲವಾರು ಜನ ಹೇಗೆ ತಮ್ಮ ಕನಸುಗಳನ್ನು ನನಸು ಮಾಡ್ಕೊಂಡಿದ್ದಾರೆ, ಕೇವಲ ಅನಾರೋಗ್ಯವನ್ನು ಆರೋಗ್ಯವಾಗಿ ಪರಿವರ್ತನೆ ಮಾಡ್ಕೊಂಡಿರೋದು ಅಷ್ಟೇ ಅಲ್ಲ ಅಂತ ಹೇಳಿದ್ದಾರೆ. ಅದು ಸಾಕಷ್ಟು ಟೆಸ್ಟಿಮೋನಿಯಲ್ಗಳು ನಮ್ಮ ಡಾಕ್ಟರ್ ಪೂರ್ವಿಚಾರಾಜ್ ಯೂಟ್ಯೂಬ್ ಚಾನಲ್ನ ಟೆಸ್ಟಿಮೋನಿಯಲ್ ಪ್ಲೇ ಲಿಸ್ಟಲ್ಲಿದೆ, ನೀವು ನೋಡಬಹುದು. ಆ್ಯಂಡ್ ಅಫ್ಕೋರ್ಸ್ ನಿಮಗೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮನಸ್ಸು ಟ್ಯೂನ್ ಆಗ್ತಾ ಇಲ್ಲ, ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ, ಟ್ರೀಟ್ಮೆಂಟ್ ಬೇಕು ಅಂದರೆ ಅದಕ್ಕೆ ಚಿಕಿತ್ಸಾ ಪದ್ಧತಿಗಳು ಔಷಧರಹಿತವಾಗಿ ಹಲವಾರು ಇದೆ. ಅದ್ರ ಬಗ್ಗೆ ಕೂಡ ನೀವು ನೂರಾರು ವಿಡಿಯೋಗಳನ್ನು ನಮ್ಮ ಚಾನಲ್ನ ಅಪ್ಲೋಡ್ ಮಾಡಿದ್ದೀವಿ, ನೋಡಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲಿ ಹಂಚ್ಕೊಳ್ಳಿ. ಆ್ಯಂಡ್ ಎಸ್, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಬೆಲ್ ಬಟನ್ ಮೇಲೆ ಖಂಡಿತ ಕ್ಲಿಕ್ ಮಾಡಿ. ಆ್ಯಂಡ್ ಹಲವಾರು ಜನರ ಜೊತೆ ಈ ಸಂಕಲ್ಪದ ಶಕ್ತಿ ಹೇಗೆ ನಮ್ಮಲ್ಲೇ ಸುಲಭವಾಗಿ ಲಭ್ಯ ಇದೆ ಅನ್ನೋದನ್ನ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಶೇಷವಾದ ಸಂಚಿಕೆ, ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆಯಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.